ಹಾಯ್ ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ಸೊ ನಾನಿವತ್ತು ಅನು ಮನೆಗೆ ಬಂದಿದ್ದೆ. ಆಫ್ಟರ್ 1 ಮಂತ್ ಆದಮೇಲೆ ಬಂದಿದ್ದು. ಸೊ ಈ ರ್ಯಾಂಡಮ್ ಬ್ಲಾಗ್ನ ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂದ್ಬಿಟ್ಟು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಡೇ ಎಲ್ಲ ಹೆಂಗೆ ಹೋಗುತ್ತೆ ಅಂದ್ಬಿಟ್ಟು ಶೇರ್ ಮಾಡ್ಕೊತೀನಿ. ನಮ್ಮ ಮನೆಗೆ ಬಂದ್ಲು. ಯಾಕೋ ಬೋರ್ ಹೊಡಿತಾಯಿತ್ತು ಇಬ್ರಿಗೂ. ಸೊ ಹಂಗಾಗಿ ಏನಾದರೂ ಒಂದು ಗೇಮ್ ಆಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೋ. ಆವಾಗ ಒಂದು ಗೇಮ್ ಐಡಿಯಾ ಬಂತು. ಲಿರಿಕ್ಸ್ ಹಾಕೋದು, ಆ ಲಿರಿಕ್ಸಲ್ಲಿ ಯಾವ ಸಾಂಗ್ ಅಂತ ಗೆಸ್ ಮಾಡೋ ಆಟ ಆಡೋಣ. ಅದನ್ನೇ ಒಂದು ಲಾಗ್ ಆಗಿ ಮಾಡೋಣ. ಲಾಗ್ ಮಾಡ್ತಾಯಿದ್ದೀನಿ ಅಂತ ಅಂದ್ಲು. ಅದನ್ನು ವೀಡಿಯೋ ಮಾಡು, ಹೆಂಗಿದ್ರು ಗೇಮ್ ಆಡ್ತಾಯಿದ್ದೀವಲ್ಲ ಅಂತ ಅಂದ್ಬಿಟ್ಟು ವೀಡಿಯೋ ಆನ್ ಮಾಡಿಕೊಂಡು ಗೇಮ್ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಬನ್ನಿ, ಯಾರು ಈ ಗೇಮಲ್ಲಿ ವಿನ್ ಆಗ್ತಾರೆ, ಯಾರು ಎಷ್ಟು ಚೆನ್ನಾಗಿ ಸಾಂಗ್ ಹೇಳ್ತಾರೆ, ಸಾಂಗ್ನ ಕಂಡುಹಿಡಿತಾರೆ ನೋಡೋಣ. ಲೆಟ್ಸ್ ಗೆಟ್ ಸ್ಟಾರ್ಟ್. ಫಸ್ಟು ಫೋನಲ್ಲಿ ಲಿರಿಕ್ಸ್ ಹಾಕ್ತೀವಿ. ಅದನ್ನು ಯಾರು ಗೆಸ್ ಮಾಡ್ತಾರೆ ಅವರು ಫಸ್ಟು ನೋಡಿಬೇಕು. ಇದು ಒಂದು ಚಿಕ್ಕ ಗೊಂಬೆ ಇಟ್ಕೊಂಡಿದ್ದೀವಿ ಅದು ಸೌಂಡ್ ಮಾಡೋಕ್ಕೆ. ಸೊ ನೋಡೋಣ ಬನ್ನಿ, ಯಾರು ಸ್ಟಾರ್ಟ್ ಮಾಡ್ತಾರೆ, ಯಾರು ಫಸ್ಟ್ ಸಾಂಗ್ನ ಗೆಸ್ ಮಾಡ್ತಾರೆ ಅಂತ. ಇನ್ನೆಂತ ಹೇಳೋದಾದ್ರೆ ಹೇಳ್ತೀಯ? ಫಸ್ಟ್ ಹಾಕ್ತೀಯ ನನ್ನ ಹತ್ರ ಹಾಕು. ರ್ಯಾಂಡಮ್ ಆಗಿ ಯಾವುದೋ ಒಂದು ಲಿರಿಕ್ಸ್ ಹಾಕ್ತಿರೋದು. ಅದು ಫಸ್ಟಿಗೆ ನಮಗೆ ಗೊತ್ತಿರಲ್ಲ. ಸೊ ರ್ಯಾಂಡಮ್ ಆಗಿ ಒಂದು ಮ್ಯೂಸಿಕ್ ಹಾಕೋದು, ಅದು ಯಾವ ಸಾಂಗ್ ಅಂದ್ಬಿಟ್ಟು ನಾವು ಗೆಸ್ ಮಾಡಬೇಕು. ಸೊ ಫಸ್ಟ್ ಯಾರು ಇದನ್ನ ಪ್ರೆಸ್ ಮಾಡ್ತಾರೆ ಅವರು ಹಾಡನ್ನ ಕಂಡುಹಿಡಿಬೇಕು. ಓಕೆ, ಓಕೆ. ದಿ ಫಸ್ಟ್ ಪ್ರೆಸ್ ಮಾಡಿದ್ದಾರೆ. ಯಾವ ಸಾಂಗ್ ಅಂತ ಗೊತ್ತಿಲ್ಲ, ನೋಡೋಣ ನೋಡಿ. ಚಿನ್ನದ ಮಲ್ಲಿಗೆ ಹೂವೇ. ಎಸ್, ಕರೆಕ್ಟ್. ಸಾಂಗ್ ಕೇಳಿ. ಮಲ್ಲಿಗೆ ಹೂವೇ ಬಿಂಕದ ಚಲುವೆ, ನಿನವಲ್ಲವೂ ಬೇಕೆಂದು ಬಳಿಗೆ ಬಂದಾಗ ಚಲುವು ನನ್ನಲ್ಲಿ ಏಕೆ. ಫಸ್ಟೇ ಓಲ್ಡ್ ಸಾಂಗ್ ಬಂದ್ಬಿಡ್ತು. ಆದ್ರೂ ಫಸ್ಟ್ ನಾನು ವಿನ್ ಆಗಿದ್ದು. ಈಗ ನೆಕ್ಸ್ಟ್ ಸಾಂಗ್ ಹಾಕೋಣ. ಸೊ ಫಸ್ಟ್ ಈಗ ಅನು ಅವರು ಅದನ್ನ ಪ್ರೆಸ್ ಮಾಡಿದ್ದಾರೆ. ನೋಡುವ ಯಾವ ಸಾಂಗ್ ಅಂದ್ಬಿಟ್ಟು. ತಾನು ಬೆಳೆದು ತನ್ನವರನ್ನು ಬೆಳೆಸೋ ಸಲುವಾಗಿ. ದರ್ಶನ್ ಸಾಂಗ್. ಗುಡಿಸಲೇ ದರ್ಶನ್ ಸಾಂಗ್ ಅಂತ ನೋಡ್ರಿ. ದೇವ್ರು ನಿಂಗೆ ಒಳ್ಳೇದು ಮಾಡ್ತದ, ನಿನ್ ಜನ್ಮಕ್ಕೆ ಹೋಗೋ. ಈ ಪುನೀತ್ ರಾಜ್ಕುಮಾರ್ ಸಾಂಗ್. ಅಪ್ಪು ಸಾಂಗ್. ಸರಿ, ಸಾಂಗ್ ಹಾಡು. ಅದೇ ಹೇಳಿದ್ನಲ್ಲ, ತಾನು ಬೆಳೆದು ತನ್ನವರನ್ನು ಬೆಳೆಸೋ ಸಲುವಾಗಿ. ಗುಡಿಸಲೇ ಆಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು ಎಂದು ಆಟ ನಿಲ್ಲದು. ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗಲು, ನಿನ್ನ ಬಿಟ್ಟು ನನ್ನ, ನನ್ನ ಬಿಟ್ಟು ನಿನ್ನ ಜೀವನ ಸಾಗದು, ಜೀವನ ಸಾಗದು. ಓಕೆ, ಸೆಕೆಂಡ್ ಪಾಯಿಂಟ್. 2 points ಫಾರ್ ದಿ ನೆಕ್ಸ್ಟ್ ಸಾಂಗ್. ಈಗ next ನಾನು song ಕಂಡಿರ್ಬೇಕು, ನೋಡೋಣ. ഇരുളಲ್ಲೂ ಕಾಣುವ ನನ್ಗಂತೂ ಸೀರಿಯಸ್ಲಿ ಗೊತ್ತಾಗ್ತಿಲ್ಲ. ಇದು ತುಂಬಾ ಹಳೆ ಸಾಂಗ್ ಆಗ್ತು. ಯಾವ್ದಿದು? ಸೊ ಇಬ್ರಿಗೂ ಗೊತ್ತಾಗ್ತಾ ಇಲ್ಲ, ನೋಡೋಣ ಯಾವ ಸಾಂಗ್ ಅಂದ್ಬಿಟ್ಟು. ಬಾಳಲ್ಲಿ ನೀನೇ ಭುವಿಯಲ್ಲೂ ನೀನೇ
ಬಾನಲ್ಲು ನೀನೇ ಭೂಮಿಯಲ್ಲೂ ನೀನೇ ಎಲ್ಲೆಲ್ಲೂ ನೀನೇ ನನ್ನಲ್ಲೂ ನೀನೇ. ಸೊ ಇವಾಗ ಯಾರು ಕೂಡ ವಿನ್ ಅಲ್ಲ. ಇಷ್ಟು ಓಲ್ಡ್ ಸಾಂಗ್ ಯಾರು ಸಹ ಕಂಡಿಡಿಯಲ್ಲ, ನಮ್ಗೆ ಗೊತ್ತಾಗ್ಲಿಲ್ಲ. ಸೊ ನೆಕ್ಸ್ಟ್ ಸಾಂಗ್ ಹಾಕೋಣ. ಇದೆಲ್ಲರಿಗೂ ಗೊತ್ತು. ಭಾವಗಳ ಬೀಸಣಿಗೆ ಬೀಸೋ ಮಾಯಾವಿನೇನು ನನ್ನ ಸಿರ ಧ್ಯಾನಿಸುವ ತೀರಾ ಸಾಮಾನ್ಯ ನಾನು. ಆಕಾಶದಲ್ಲಿ ನೀ ದೀಪವಾದೆ, ಇರುಳಾಗಿ ನಾನು ನಿನಗಾಗಿ ಕಾದೆ. ಈ ಮೌನಕ್ಕೀಗ ಮಾಧುರ್ಯವಾದೆ, ಹೊರತಾಗಿ ನಾನು ನೀ ಖಾಲಿಯಾದೆ. ಸಿಹಿ ಕಹಿ ಏನಾದರೂ ಪ್ರತಿ ಕ್ಷಣ ಜೊತೆಯಾಗಿರು. ಎಲ್ಲವೂ ಬೇಕಾಗಿದೆ, ಒಲವು ಎಲ್ಲವೂ ಬೇಕಾಗಿದೆ. ಇದಂತೂ ಸಖತ್ ಸಾಂಗ್, ಎಷ್ಟು ಚೆನ್ನಾಗಿದೆ. ಎಲ್ಲರೂ ನೋಡಿರ್ತಾರೆ ಬಿಗ್ ಬಾಸ್ ಅಲ್ಲಿ ರಿಪೀಟೆಡ್ ಸಾಂಗ್ ಇದು. ಸೊ ಹಂಗಾಗಿ ಎಲ್ಲರಿಗೂ ಬಾಯಿಗೆ ಸಡನ್ ಆಗಿ ಬರುತ್ತೆ. ಸೊ ನೆಕ್ಸ್ಟ್ ಸಾಂಗ್ ಗೆಸ್ ಮಾಡೋಣ. ಮಲ್ಲಿಗೆ ಒಂದೂರು, ಸಂಪಿಗೆ ಒಂದೂರು, ನಡುವಲ್ಲಿ ಈ ಊರ ಚಲುವೆ ಆ ಊರ ಚಲುವೆ, ನದಿ ಅಂಚಲಿ ಓಡಾಡುತ್ತಾರ. ಹೇಳದೆ ನಿಮಗೀಗ. ಸೊ ನಮ್ಗೆ ಅಷ್ಟೆಲ್ಲ ಪ್ರಾಪರ್ ಆಗಿ ಸಾಂಗ್ ಬರಲ್ಲ, ಲೈಕ್ ಏನೋ ಒಂದು ಮ್ಯಾನೇಜ್ ಮಾಡ್ತೀವಿ. ಸೊ ಯಾರು ಕೂಡ ಅಲ್ಲಿ ಹೋಗ್ಬಿಟ್ಟು ನಿಮಗೆ ಅದು ಬರಲ್ಲ ಇದು ಬರಲ್ಲ ಅಂತ ಕಮೆಂಟ್ ಮಾಡಬೇಡ್ರಿ. ಬರೋ ಅಷ್ಟು ಹಾಡಿದೀವಿ ಅಷ್ಟೇ, ಲೈಕ್ ಏನೋ ಫನ್ಗೋಸ್ಕರ, ಸುಮ್ಮನೆ ಟೈಮ್ ಪಾಸ್ಗೋಸ್ಕರ ಪಾಸ್ ಅಷ್ಟೇ. ಆಗ್ತೇವೆ. ಸೊ ನೆಕ್ಸ್ಟ್ ಸಾಂಗ್ ಪ್ಲೇ ಮಾಡೋಣ. ಯಾವ ಸಾಂಗ್ ಬರುತ್ತೆ ಅಂದ್ಬಿಟ್ಟು. ನೂರರಲ್ಲಿ ಜೋಡಿಯಾಗಿಯ ಅದೇ ಪ್ರೀತಿ ಜೊತೆಯಲ್ಲಿ ಪ್ರೀತಿ ಎಂದರೇನು ಎಂದು ಈಗ ಅರಿತೆನೋ. ಪ್ರೀತಿ ಎಂದರೇನು ಎಂದು ಈಗ ಅರಿತೆನೋ. ಸವಿನುಡಿಯನು ತನ ಮರಳಿತು, ಸವಿಗನಸಿನ ಮನ ಕುಣಿಯಿತು. ಒಲವಿನ ಈ ಮಾತಿಗೆ ಕರಗಿ ಹೋಗಿ ನೋಟಕ್ಕೆ, ಕೊಡುವೆ ನಿನಗೆ ಬಾವಿ ಸಿಂಗಾರಿಕೆ. ಜೊತೆಯಲ್ಲಿ ಇರುವೆ ಹೀಗೆ ಎಂದು. ಸೊ ಐ ಆಮ್ ವಿನ್. ಜಾಸ್ತಿ ನೀನೇ ಕಂಡಿದ್ದೋಳಪ್ಪ. ನೆಕ್ಸ್ಟ್ ಸಾಂಗ್ ಹಾಕೋಣ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಒಂಚೂರು ಜೋರ್ ವಾಯ್ಸ್ ಅಲ್ರಿ. ಯಾವ್ದಪ್ಪ ಇದು? ಹೇಳ್ರಿ. ಎಂದೆಂದೂ ಸಾಗಲಿ
ಅದು ಒಂದ್ ಸ್ವಲ್ಪ ಅದೇ ತರ ಸರಿ, ಅದೇ. ಎಂದು ಯಾವ ಕನ್ನಡನ ಇದು? ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ. ಇರುಳಲ್ಲೂ ಕಾಣವ ಲತೆ ಬಳ್ಳಿ. ಸಾರಿ ನಂಗೆ ಗೊತ್ತಾಗ್ತಿಲ್ಲ, ಅದೇ ಸ್ವಲ್ಪ ವರ್ಡ್ ಹೇಳಿದ್ದೀನಪ್ಪ. ಸರಿ, ನಿಂಗೆ ಗೊತ್ತ ಹೇಳು. ಆಯ್ತು ಹೇಳು. ಮತ್ತೆ ಮ್ಯೂಸಿಕ್ ಆಯ್ತು, ಓಕೆ. ಎಂದೆಂದು ನಿನ್ನನ್ನು ಮರೆತು ನಾ ಬದುಕಿರಲಾರೆ, ಇನ್ನೊಂದು ನಿನ್ನನ್ನು ಅಗಲಿ ನಾನಿರಲಾರೆ, ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ, ನಾ ತಾಳಲಾರೆ. ವಿನ್ ಕೌಂಟ್ ಗೊತ್ತಾಗ್ತಿಲ್ಲ ಎಷ್ಟು ಕೌಂಟ್ ಆಯ್ತು ಅಂತ. ಹಾಕಿರ್ತೀವಿ ಸೈಡಲ್ಲಿ. ನೆಕ್ಸ್ಟ್ ಸಾಂಗ್. ನಿನ್ನ ದನಿಗಾಗಿ ನಿನ್ನ ಕರೆಗಾಗಿ ನಿನ್ನ ಸಲುವಾಗಿ ಕಾಯುವೆ, ತೀರ ಬಳಿ ಬಂದು ನೀನು ನನಗೊಂದು ಸೂಜಿಗದಂತೆ ಕಾಡುವೆ. ನಿನ್ನ ದನಿಗಾಗಿ ಬಂದು ನೀನು ನನಗೊಂದು ಸೂಜಿಗದಂತೆ ಕಾಣುವೆ, ಒಂಟಿ ಇರುವಾಗ ಕುಂತ ನೆಪ ತೋರಿ ಬಂದ ಕನಸೆಲ್ಲ ನಿನ್ನದು, ನಾನು ಅನುರಾಗಿ ನೀನು ನನಗಾಗಿ ಎನ್ನುವ ಭಾವನೆ ನನ್ನದು. ನಾನು ಸೊ ಇವಾಗ ನೆಕ್ಸ್ಟ್ ಸಾಂಗ್ ಹಾಕೋಣ. ಸೊ ಲಾಸ್ಟ್ ಅಲ್ಲಿ ಇವಳೇ ವಿನ್ ಆಗೋದು. ವಿನ್ ಆದವ್ರು ಏನಾದ್ರು ಕೊಡ್ಸ್ಬೇಕಪ್ಪ ಸೋತವ್ರಿಗೆ. ನೋಡ್ರಿ ಎಷ್ಟು ಚೆನ್ನಾಗಿ ಹೇಳ್ತಿದಾರೆ ಇವರು. ಇದು ಉಲ್ಟಾ ಗೇಮ್. ವಿನ್ ಆದವ್ರು ಏನಾದ್ರು ಗಿಫ್ಟ್ ಕೊಡ್ಬೇಕು ಸೋತವ್ರಿಗೆ.